ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಮಕ್ಕಳ ಕೆಮ್ಮು ಭಾಳ ಕೆಮ್ತಿರ್ತಾರೆ ಮಕ್ಕಳು. ಅವ್ರಿಗೆ ಮನೆಯಲ್ಲಿ ಹೇಗೆ ಹೋಮ್ ರೆಮಿಡಿ ತಯಾರು ಮಾಡಿಕೊಂಡು ಹೇಗೆ ಮಕ್ಕಳಿಗೆ ಕೆಮ್ಮು ಕಡಿಮೆ ಮಾಡ್ಕೋಬೇಕಂತ ನಿಮಗೆ ಇವತ್ತು ಇದೆಲ್ಲ ಮಾಡಿ ತೋರಿಸ್ತೀನಿ. ತುಂಬ ಕೆಮ್ತಿರ್ತಾರೆ ಮಕ್ಕಳು, ಏನು ಟಾನಿಕ್ ಹಾಕಿದ್ರೂ ಕಡಿಮೆ ಆಗೋದಿಲ್ಲ. ಅಂಥವ್ರಿಗೆ ಇದನ್ನು ಹಚ್ಚಿ ನೋಡಿ, ನಿಮಗೆ ಚೆನ್ನಾಗಿ ರಿಲೀಫ್ ಸಿಗುತ್ತೆ. ಬೇಕಾಗಿರೋ ಸಾಮಾನುಗಳು: 1 ಕಪ್ಪು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯೂರ್ ಕೊಬ್ಬರಿ ಎಣ್ಣೆ, ಇದು ಒಳ್ಳೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು 5 ಗ್ರಾಮು ಮುದ್ದ ಕರ್ಪೂರ, ಅಂದರೆ ಆರದ ಕರ್ಪೂರ ಅಂತಾರೆ ಇದನ್ನು, ಇದು 5 ಗ್ರಾಮ್ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡಬೇಕಂತ ತೋರಿಸ್ತೀನಿ ನಿಮಗೆ. ಈ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಈಗ ಹಾಫ್ ಬಾಯ್ಲ್ ಆಗಿದೆ, ಎಣ್ಣೆ ಸ್ವಲ್ಪ ಕಾಯಬೇಕು. ಈಗ ನೋಡಿ, ಕರ್ಪೂರ ಹಾಕಿದ್ದೀನಿ. ಈಗ ಚೆನ್ನಾಗಿ ಕರಗಬೇಕು. ಕಮ್ಮಿ ಉರಿನಲ್ಲಿ ಇಟ್ಕೋಬೇಕು, ಸುಮ್ಮನಲ್ಲಿ ಇಟ್ಕೊಂಡು ಈ ಥರ ಮಾಡಬೇಕು. ಈ ಥರ ಮಾಡಿ ನೀವು ಇಟ್ಕೊಂಡು ಮಕ್ಕಳಿಗೆ ದಿನ ರಾತ್ರಿ ಮನಗಬೇಕಾದ್ರೆ ಹಚ್ಚಬೇಕು. ಇದು ಈಗ ಸ್ಟವ್ ಆಫ್ ಮಾಡ್ಕೊಂಡು ಈಗ ಕರಗಿಬಿಡ್ತದೆ ಇದು. ನೋಡಿ, ಎಷ್ಟು ಟಾನಿಕ್ ಕಾಫ್ ಸಿರಪ್ಗಳು ಕುಡಿದ್ರೂ ಮಕ್ಕಳಿಗೆ ಬೇಗ ಕೆಮ್ಮು ಕಡಿಮೆ ಆಗಲ್ಲ, ಕಫ ಇರುತ್ತೆ ಅವ್ರಿಗೆ. ಈ ಥರ ಮಾಡಿಕೊಂಡು ದಿನ ಡೈಲಿ ರಾತ್ರಿ ಮನಗಬೇಕಾದ್ರೆ ಕುತ್ತಿಗೆಯಿಂದ ಕೆಳಗೆ ಹೊಟ್ಟೆ ಮಟ ಹಚ್ಚಬೇಕು ಇದನ್ನು. ಈ ಥರ ಮಾಡೋದ್ರಿಂದ ಕಫ ಎಲ್ಲ ಕರಗಿಬಿಟ್ಟು ಮಕ್ಕಳಿಗೆ ಬೇಗ ಕೆಮ್ಮು ಕಡಿಮೆ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಮಕ್ಕಳು ಆಯಾಸ ಪಡುವುದಿಲ್ಲ, ಕೆಮ್ಮುವುದಿಲ್ಲ, ಆರೋಗ್ಯವಂತರಾಗಿರ್ತಾರೆ. ಈ ಥರ ನೀವು ಮನೆಗೆ ಮಾಡಿ ಮಕ್ಕಳಿಗೆ ಹಚ್ಚೋದ್ರಿಂದ ತುಂಬ ಇದು ಗುಣಕಾರಿ ಇದೆ. ಈಗ ರೆಡಿಯಾಗಿದೆ ನೋಡಿ. ಈ ಥರ ಆದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಗಾಜು ಬಾಟಲ್ ಇರಬೇಕು. ಅದಕ್ಕೆ ಗಾಜು ಬಾಟಲು, ಗಾಜು ಕಪ್ಪು, ಎದರಲ್ಲಾದರೂ ನೀವು ಈ ಥರ ಸೋಸ್ಕೊಂಡು ಇದನ್ನು ಈ ಥರ ಸೋಸ್ಕೊಂಡು ನೈಟ್ ಮಕ್ಕಳು ಮನೆಗೆ ಬೇಕಾದರೆ ಹಚ್ಚಬೇಕು. ಇದನ್ನು ಸ್ವಲ್ಪ ತಗೊಂಡು ಕತ್ತಿಂದ ಹಿಡಿದು ಕೆಳಗೆ ಒಕ್ಕಲಿ ತನಕ ನೀಟಾಗಿ ಹಚ್ಚಬೇಕು. ಮತ್ತು ಹಿಂದ್ಗಡೆ ತಲೆಯಿಂದ ಹಿಡಿದು ಬೆನ್ನು ಕೆಳಗೆ ತನಕ ಹಚ್ಚಿ ಮನಸ್ಬಿಟ್ರೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಚೆನ್ನಾಗಿ ಉಸಿರಾಡುತ್ತೆ. ಕಫ ಕಟ್ಟಿದ್ರೆ ಆ ಥರ ಕೆಮ್ಮು ಬರುತ್ತೆ, ಕಫನೂ ಸರ್ಕ್ಯುಲೇಷನ್ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಬೇಗ ಕಮ್ಮಿ ಆಗುತ್ತೆ. ಅದು ಕೆಮ್ಮು ಅನ್ನೋದು ಯಾವಾಗಾದರೂ ಬಂತಂದರೆ ಈ ಥರ ನೀವು ಮಾಡಿಟ್ಕೊಂಡು ಮನೆಗೆ ಇದನ್ನು ಉಪಯೋಗಿಸ್ಬೋದು. ಇದರಿಂದ ಏನು ಕೆಮಿಕಲ್ಸ್ ಇಲ್ಲ, ಎಂಥದ್ದಿಲ್ಲ. ಆರತಿ ಕರ್ಪೂರ ನಮ್ಮ ಮನೆಗೆ ಉಪಯೋಗಿಸೋದು ಮಾತ್ರ ಇರುತ್ತೆ ಇದರಲ್ಲಿ. ನೋಡಿ, ಈ ಥರ ಮಕ್ಕಳಿಗೆ ಮಾಡಿಕೊಂಡು ನೀವು ಮಕ್ಕಳಿಗೆ ಬೇಗ ಕಡಿಮೆ ಆಗುತ್ತೆ ಕೆಮ್ಮು. ಮನೆಗೆ ಮಾಡಿ ಆರೋಗ್ಯವಂತರಾಗಿರ್ಬೇಕಂತ ನನ್ನ ಆಸೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರೂ ಉಪಯೋಗಿಸ್ಕೋಬಹುದು. ದೊಡ್ಡವರು ಉಪಯೋಗಿಸ್ಕೊಂಡು ಕೆಮ್ಮು ಕಡಿಮೆ ಮಾಡಿಕೊಂಡು ಆರೋಗ್ಯವಾಗಿರ್ಬೇಕಂತ ನನ್ನ ಆಸೆ.